ಸ್ನೇಹಿತರೆ, ನಿಮಗೆ ಇವತ್ತು ನಾನು ಧಾರೆ ಹುಳಿ ಲೇಹ ಮಾಡುವ ವಿಧಾನವನ್ನು ತಿಳಿಸ್ತೇನೆ. ಇದನ್ನು ಸ್ಟಾರ್ ಫ್ರೂಟ್ ಅಂತ ಹೇಳ್ತಾರೆ ಅಥವಾ ಧಾರೆ ಹುಳಿ ಅಂತ ಹೇಳ್ತಾರೆ. ಚೆನ್ನಾಗಿ ಹಣ್ಣಾದ ಧಾರೆ ಹುಳಿಯನ್ನು ನಾನು ತಗೊಂಡಿದ್ದೇನೆ. ಸುಮಾರು ಒಂದು 20 ಧಾರೆ ಹುಳಿಯನ್ನು ಹಣ್ಣಾದ ಧಾರೆ ಹುಳಿಯನ್ನು ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು ನಾನು ಇಡ್ಲಿ ಪಾತ್ರೆಯಲ್ಲಿ ಸ್ಟೀಮ್ನಲ್ಲಿ ಅದನ್ನು ಒಂದು ಸ್ವಲ್ಪ ಬೇಯಿಸ್ಕೊಂಡಿದ್ದೇನೆ. ಅಂದರೆ ಆವಾಗ ಜ್ಯೂಸ್ ತೆಗಿಲಿಕ್ಕೆ, ಇದರಿಂದ ಜ್ಯೂಸ್ ಎಕ್ಸ್ಟ್ರಾಕ್ಟ್ ಮಾಡಲಿಕ್ಕೆ ಬಹಳ ಸುಲಭ ಆಗ್ತದೆ. ನಾನು ಈಗ ಇದನ್ನು ಮಿಕ್ಸಿಯಲ್ಲಿ ಹಾಕಿಯೂ ತೆಗಿಬೋದು ಅಥವಾ ಕೈಯಲ್ಲಿ ಸ್ಕ್ವೀಸ್ ಮಾಡಿ ಸಹ ಜ್ಯೂಸನ್ನು ತೆಗಿಬೋದು. ಮಿಕ್ಸಿಯಲ್ಲಿ ಇದನ್ನು ಹಾಕಿಕೊಂಡು ರುಬ್ಬಿಕೊಂಡಾಗ ಈ ರೀತಿ ಆಗ್ತದೆ. ಇದನ್ನು ಈ ರೀತಿ ಒಂದು ಜಾಲಿಯಲ್ಲಿ ಹಾಕಿಕೊಂಡು ಈ ರೀತಿಯ ಮಾಡಿದರೆ ಅದರ ಜ್ಯೂಸ್ ಹೀಗೆ ಕೆಳಗೆ ಶೇಖರಣೆ ಆಗ್ತದೆ. ಈ ರೀತಿಯಲ್ಲಿ ಜ್ಯೂಸನ್ನು ನಾವು ತೆಗೆದುಕೊಳ್ಬೇಕು. ಧಾರೆ ಹುಳಿಯನ್ನು ಈ ರೀತಿಯಲ್ಲಿ ಇಡೀ ಸ್ಟೀಮ್ ಮಾಡಿದ ಧಾರೆ ಹುಳಿಯನ್ನು ಹೀಗೆ ಮಾಡಿಕೊಂಡು ಸಹ ರಸವನ್ನು ನಾವು ತೆಗೆದುಕೊಳ್ಬೋದು ಅಥವಾ ಮಿಕ್ಸಿಯಲ್ಲಿ ಹಾಕಿಕೊಂಡು ಸಹ ನಾವು ತೆಗೆದುಕೊಳ್ಬೋದು. ಹೀಗೆ ಈಗ ಇಲ್ಲಿ ನಾವು ಒಂದು ಸಾರಿ ಹಿಂಡಿದ್ದೇವೆ. ಇದಕ್ಕೆ ನಾವು ಒಂದು ಲೋಟದಷ್ಟು ನೀರನ್ನು ಹಾಕಿಕೊಂಡು ಎರಡನೇ ಸಾರಿ ಮಿಕ್ಸಿಯಲ್ಲಿ ಹಾಕಿ ಪುನಃ ಈ ರೀತಿಯಲ್ಲಿ ಗಾಳಿಸಿಕೊಂಡು ಸಹ ರಸವನ್ನು ತೆಗೆದುಕೊಳ್ಬೋದು. ನಾನಿಲ್ಲಿ ದೊಡ್ಡ 5 ಈರುಳ್ಳಿಯನ್ನು ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತುರಿದುಕೊಳ್ಬೇಕು. ಈ ತುರಿದುಕೊಂಡ ಈರುಳ್ಳಿಯನ್ನು ಚೆನ್ನಾಗಿ ಈ ರೀತಿಯಲ್ಲಿ ಹಿಂಡಿ ರಸವನ್ನು ತೆಗೆದು ಇಟ್ಕೊಳ್ಬೇಕು. ಇಲ್ಲಿ ನಾನು ಧಾರೆ ಹುಳಿಯ ರಸವನ್ನು ತೆಗೆದಿಟ್ಟುಕೊಂಡಿದ್ದೇನೆ. ಸುಮಾರು 1 ಲೀಟರ್ನಷ್ಟು ರಸ ಇದೆ. ಈ 1 ಲೀಟರ್ನಷ್ಟು ರಸಕ್ಕೆ ಈ ಈರುಳ್ಳಿಯ ರಸವನ್ನು ಸೇರಿಸಿಕೊಂಡು ಬಾಣಲೆಯಲ್ಲಿ ಹಾಕಿ ಚೆನ್ನಾಗಿ ಕೈಯಾಡಿಸ್ತಾ ಅದನ್ನು ಚೆನ್ನಾಗಿ ಕುದಿಸಿಕೊಳ್ಬೇಕು. ಒಂದು ಪಾಕದಷ್ಟು ನಾವು ಅದನ್ನು ಕುದಿಸ್ಕೊಳ್ಬೇಕು. ಈ ಧಾರೆ ಹುಳಿ ರಸಕ್ಕೆ ನಾನು ಈಗ 1/4 ಲೀಟರ್ನಷ್ಟು ಈರುಳ್ಳಿ ರಸ ಬಂದಿದೆ. ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ಇದನ್ನು ಗ್ಯಾಸಿನ ಮೇಲೆ ಇಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅದು ಗಟ್ಟಿ ಸಾಧಾರಣ ಒಂದು ದಪ್ಪ ಆದ ನಂತರ ಅದಕ್ಕೆ ಕಲ್ಲು ಸಕ್ಕರೆ ಸುಮಾರು ಅರ್ಧ ಕೆಜಿಯಷ್ಟು ಕಲ್ಲು ಸಕ್ಕರೆಯನ್ನು, ಕೆಂಪು ಕಲ್ಲು ಸಕ್ಕರೆ ಆದರೆ ಒಳ್ಳೆಯದು, ಅದನ್ನು ಸೇರಿಸ್ಕೊಳ್ಬೇಕು. ಧಾರೆ ಹುಳಿ ಹಾಗೂ ಈರುಳ್ಳಿ ಹಾಕಿದ ರಸ ಇದು ಕುದಿದು ಇಷ್ಟು ದಪ್ಪಕ್ಕೆ ಬಂದಿದೆ. ಇಷ್ಟು ಆದ ಬಳಿಕ ಈ ರೀತಿಯಲ್ಲಿ ಬಂದಿದೆ. ಈಗ ಇದಕ್ಕೆ ನಾವು ಕಲ್ಲು ಸಕ್ಕರೆಯನ್ನು ಸೇರಿಸಿಕೊಂಡು ಚೆನ್ನಾಗಿ ಅದನ್ನು ಕೈಯಾಡಿಸಬೇಕು. ಇದಕ್ಕೆ ನಾನು ಅರ್ಧ ಕೆಜಿಯಷ್ಟು ಕಲ್ಲು ಸಕ್ಕರೆಯನ್ನು ಹಾಕಿ ಸುಮಾರು 1 ಗಂಟೆಗಳ ಕಾಲ ಇದನ್ನು ಈ ರೀತಿಯಲ್ಲಿ ಕುದಿಸ್ಕೊಂಡು ಈ ಹದಕ್ಕೆ ತರಬೇಕು. ಆಮೇಲೆ ಗ್ಯಾಸನ್ನು ಆಫ್ ಮಾಡಬೇಕು. ಈಗ ಇದು ಲೇಹದ ಪಾಕ ಈ ರೀತಿಯಲ್ಲಿ ಬಂದಿದೆ. ಇದಕ್ಕೆ ಇನ್ನು ಜ್ಯೇಷ್ಠ ಮದ್ದು, ಹಿಪ್ಪಲಿ, ಕಾಳುಮೆಣಸು, ಒಣಶುಂಠಿ ಇದನ್ನೆಲ್ಲ ಜಜ್ಜಿ ಪುಡಿ ಮಾಡಿ ಅಥವಾ ಮಿಕ್ಸಿಯಲ್ಲಿ ಪುಡಿ ಮಾಡಿ ವಸ್ತ್ರಗಾಳಿತ ಮಾಡಿ ಇದಕ್ಕೆ ಸೇರಿಸ್ಕೊಳ್ಬೇಕು. ನಾನಿಲ್ಲಿ ಇಷ್ಟು ಕಾಳುಮೆಣಸನ್ನು ತಗೊಂಡಿದ್ದೇನೆ, 3-4 ಒಣಶುಂಠಿ ಹಾಗೂ 4-5 ಜ್ಯೇಷ್ಠ ಮಧು ಹಾಗೂ ಸ್ವಲ್ಪ ಹಿಪ್ಪಲಿಯನ್ನು ತಗೊಂಡಿದ್ದೇನೆ. ಅದನ್ನು ಒರಳಿನಲ್ಲಿ ಹಾಕಿ ಜಜ್ಜಿಕೊಳ್ಬೇಕು. ನಂತರ ಮಿಕ್ಸಿಯಲ್ಲಿ ಚೆನ್ನಾಗಿ ಪುಡಿ ಮಾಡಿ ಅದನ್ನು ಗಾಳಿಸಿ ಒಂದು 4-5 ಚಮಚದಷ್ಟು ಪುಡಿಯನ್ನು ಗಾಳಿಸಿ ಅದಕ್ಕೆ ಸೇರಿಸ್ಕೊಳ್ಬೇಕು. ಒರಳಿನಲ್ಲಿ ಕಪ್ಪಲ್ ಶುಂಠಿ, ಒಣಶುಂಠಿ ಮತ್ತು ಜ್ಯೇಷ್ಠ ಮಧುವನ್ನು ಈ ರೀತಿಯಲ್ಲಿ ಜಜ್ಜಿಕೊಳ್ಬೇಕು. ನಂತರ ಇದನ್ನು ಮಿಕ್ಸಿಯಲ್ಲಿ ಹಾಕಿಕೊಂಡು
ಅದನ್ನು ಚೆನ್ನಾಗಿ ಪುಡಿ ಮಾಡಿಕೊಳ್ಳೋಣ. ಈ ರೀತಿ ಹಾಕಿ ಈ ರೀತಿ ವಸ್ತ್ರಗಳು ಸಹ ಮಾಡಬೇಕು. ಇದನ್ನು ಲೇಹಕ್ಕೆ ನಾವು ಸೇರಿಸ್ಕೊಳ್ಬೇಕು. ಈ ಚಮಚದಲ್ಲಿ ನಾನು 2 ಚಮಚದಷ್ಟು ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. 6 ತಿಂಗಳ ನಂತರ ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಇದನ್ನು ಒಂದು ಅರ್ಧ ಬಟಾಣಿ ಕಾಳಿನಷ್ಟು ಅದನ್ನು ನಾಲಿಗೆಗೆ ತಾಗಿಸಬೇಕು ಅಷ್ಟೇ. 1 ವರ್ಷದ ನಂತರ ಒಂದು ಕಡಲೆ ಗಾತ್ರದಷ್ಟು ಮಗುವಿಗೆ ಇದನ್ನು ನಾಲಿಗೆಗೆ ಹಚ್ಚಬಹುದು. ಆವಾಗ ಅದು ಕಫ ಮೆಲ್ಲಗೆ ಅದು ಕುತ್ತಿಗೆಯಲ್ಲಿ ಇಳಿದು ಹೋಗಬೇಕಾದ್ರೆ ಕಫ ನೀರಾಗ್ತದೆ. ಇದನ್ನು ಈಗ ಜಾಡಿಯಲ್ಲಿ ತುಂಬಿಸಿಡಬೇಕು. ಚೆನ್ನಾಗಿ ಒಣಗಿದ ಬಾಟಲಿಯಲ್ಲಿ ತುಂಬಿಸಿಡಬೇಕು. ಚೆನ್ನಾಗಿ ತೊಳೆದು ಒಣಗಿಸಿಟ್ಟ ಬಾಟಲಿಯಲ್ಲಿ ಈ ರೀತಿಯಲ್ಲಿ ಇದನ್ನು ತುಂಬಿಸ್ಕೊಳ್ಬೇಕು. ಏರ್ ಟೈಟಾಗಿ ಇರುವಂತೆ ಈ ರೀತಿಯಲ್ಲಿ ನಾವು ತುಂಬಿಸ್ಕೊಳ್ಬೇಕು. ಸುಮಾರು 2 ಬಾಟಲಿಯಲ್ಲಿ 1 ಲೀಟರ್ನಷ್ಟು ನಾವು ಈ ಧಾರೆಹುಳಿ ರಸ, 1/4 ಲೀಟರ್ನಷ್ಟು ಈರುಳ್ಳಿ ರಸ, ಅರ್ಧ kgಯಷ್ಟು ಕಲ್ಲು ಸಕ್ಕರೆ ಹಾಕಿ ಮಾಡಿದ ಒಂದು ಪಾಕದಲ್ಲಿ ಸುಮಾರು ಇಂಥ 3 ಬಾಟಲಿಗಳಲ್ಲಿ ಆಗುವಷ್ಟು ಲೇಹ ತಯಾರಿ ಆಯಿತು.